ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಐ ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲೂ ಲಾಂಗ್ ಡ್ರೈವ್ ಗೊತ್ತಾಯಿಲ್ಲ. ಸೊ ಯಾವುದಾದ್ರೂ ಒಂದು ಚಿಕ್ಕದಾಗಿರೋ ಒಂದು ನೈಸಾಗಿರೋ ಒಂದು ಪ್ಲೇಸ್ ನೋಡೋಣ ಅಂತ ಥಿಂಕ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಸಡನ್ನಾಗಿ ನಾನು ಒಂದು ಪ್ಲೇಸ್ ಜ್ಞಾಪಕ ಬಂತು. ಇಲ್ಲಿಂದ ಒಂದು ರೇಂಜಲ್ಲಿ ಒಂದು 6-7 ಕಿಲೋಮೀಟರ್ಸ್ ದೂರದಲ್ಲಿ ಒಂದು ಪ್ಲೇಸ್ ಇದೆ, ಒಂದು ಫಾಲ್ಸ್, ಮಿನಿ ಫಾಲ್ಸು. ಈಗ ಸ್ವಲ್ಪ ಟೈಟ್ ಆದಮೇಲೆ ನನ್ನ ಫ್ರೆಂಡ್ ಒಬ್ಬ ಬರ್ತಾನೆ. ಫಸ್ಟು ಬ್ಲಾಗಲ್ಲಿ ನಿಮ್ಗೆ ಹೇಳಿದ್ದು ನಾನು ಪಿ ಅಂತ ಹೇಳ್ಬಿಟ್ಟು. ಸೊ ಅವ್ರನ್ನೂ ಇಂಟ್ರೊಡ್ಯೂಸ್ ಮಾಡ್ತಿಲ್ಲ, ಅವರ ಒಂದು ಪರಿಚಯ ಇವತ್ತು ನಿಮ್ಗೆ ಆಗುತ್ತೆ. ಅವ್ರು ಫೋನ್ ಮಾಡಿದ್ದೀನಿ. ಇಲ್ಲಿಂದ ನಮ್ಮ ಮನೆಯಿಂದ ಅವ್ರ ಮನೆಗೆ ಒಂದು 3-4 ಕಿಲೋಮೀಟರ್ಸ್ ಇದೆ. ಸೊ ಅವ್ರು ಇಲ್ಲಿಂದ ಬರ್ತಾಯಿದ್ದಾರೆ. ಇವಾಗ ಅವ್ರು ಬಂದಮೇಲೆ ನಾವು ಇಂಗ್ಲೀಷಿಂದ ನಮ್ಮ ಒಂದು ಪಯಣ ಸ್ಟಾರ್ಟ್ ಆಗುತ್ತೆ. ಪಕ್ಕದೇ ಇರೋದು. ಈಗ ಇಂಗ್ಲೀಷಿಂದ ಹೋಗೋದಕ್ಕೆ ಒಂದು ನಮ್ಮ ಪ್ರಕಾರ ಒಂದು 10 ಮಿನಿಟ್ಸ್ ಆಗ್ಬೋದು, 15 ಮಿನಿಟ್ಸ್ ಆಗ್ಬೋದು. ಇಲ್ಲಿಂದ ನನ್ನ ಮನೆಯಿಂದ ಅಕ್ಕಪಕ್ಕದಲ್ಲಿ ವಿಷನ್ ಹೆಂಗೆ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಕ್ಲಿಪ್ಪು ಇದಕ್ಕೂ ಮುಂಚೆ ತಾಣಿದ್ದು ಕ್ಲಿಪ್ನ ನಾನು ಚೆಕ್ ಮಾಡಿದೆ. ವೈಲೆನ್ಸು ಜಾಸ್ತಿ ಇದೆ, ಅದ್ರಾಗೆ ಶಬ್ದ ಮಾಲಿನ್ಯ, ಪಕ್ಕದಲ್ಲಿ ಮೋಲ್ಡಿಂಗ್ ರಾಡ್ನ ಕಟ್ ಮಾಡ್ತಿದ್ದಾರೆ. ಸೊ ಅದು ಕಟಿಂಗ್ ಆಗ್ತಿತ್ತು. ಇಲ್ಲಿ ಗಂಟ ಬರೋದಿಲ್ಲ, ಒಂದು ಆಡಿಯೋ ಮೈಕಲ್ಲಿ ಕ್ಯಾಪ್ಚರ್ ಆಗೋದಿಲ್ಲ ಅಂದ್ಕೊಂಡೆ, ಕ್ಯಾಪ್ಚರ್ ಆಗೋಯ್ತು. ಅವ್ರಿಗೂ ಹೇಳೋಕ್ಕೂ ಆಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಂತು ನಮ್ಮ ಒಂದು ಪಯಣ ಸಾಗಲಿದೆ. ನನ್ನ ಫ್ರೆಂಡ್ ಬಂದಿದ್ದಾಯಿತು, ಮನೆ ಹತ್ರ ಬಂದು ಮನೆ ಕಡೆ ಬಂದು ನಿಂತಿದ್ದಾನೆ, ನೋಡ್ತೀರಾ? ಇವನೇ ನೋಡಿ, ಇವನೇ ಶ್ರೀಮನ್ನಾರಾಯಣ. ಏನಾಯ್ತಪ್ಪ ಇಷ್ಟೊತ್ತು? ಇವ್ರು ನಿಮ್ಮ ಮನೆ ಕರೆಕ್ಟ್, ನಿಮ್ಮ ಮನೆ ಮ್ಯಾಟ್ರ್ ಇವಾಗ ಹೇಳ್ಬೇಕು ಅವಶ್ಯಕತೆ ಇದೆಯಾ? ಅವಶ್ಯಕತೆ ಇಲ್ಲ ಅಲ್ಲ. ಇವ್ರು ನಿಮಗೆ ಡೀಟೇಲಾಗಿ ಹೇಳ್ತಾರೆ. ಇದು ಒಂಥರ ಪಬ್ಲಿಕ್ ಸರ್ವಿಸ್ಗೆ ಅಂತಲೇ, ಸ್ವಲ್ಪ ಮೇಸ್ತ್ರಿಗಳಿಗೆ, ಇಂಜಿನಿಯರ್ಸ್ಗಳಿಗೆ ಐಡಿಯಾ ಇರಲಿ, ಸ್ವಲ್ಪ ಸೇಫ್ಟಿ ಹಂಗಸೆ ಕೆಲಸ ಮಾಡಬೇಕಂತ ಹೇಳ್ಬಿಟ್ಟು. ನಾನು ಅಲ್ಲಿ ಇರಲಿಲ್ಲ, ಇಲ್ಲಿದ್ರೆ ನಾನು ಕ್ಯಾಪ್ಚರ್ ಮಾಡ್ತಾಯಿದ್ದೆ ವಿಡಿಯೋನ. ಚಿಪ್ಲಾ ನೋ ಎಂಟ್ರಿ. ಯಾವುದಿದು? FZS. ಏನೋ ಬ್ಲಾಗಿಂಗಲ್ಲಿ ಮಜಾ ಬರ್ತಾಯಿಲ್ಲ. ಒಂದೇ ಸಲ ಏನಾದರೂ ಮೋಟೋ ಬ್ಲಾಗಿಂಗ್ ಮಾಡ್ಬಿಡಕಪ್ಪ. ನಾವು ನಮ್ಮೊಂದು ಡೆಸ್ಟಿನೇಷನ್ ಹತ್ರ ಹೊರಟೋಗ್ಬಿಟ್ಟಿದ್ದೀವಿ. ಸೊ ಊರ ಹೆಸರು ವೀರೇನಹಳ್ಳಿ ಅಂತ. ಸೊ ಫೈನಲ್ಲಿ ನಾವು ನಮ್ಮೊಂದು ಡೆಸ್ಟಿನೇಷನ್ಗೆ, ಮಗ ಒಂದು ಸ್ವಲ್ಪ ನಿಧಾನ ಕೊಡ್ತಾಯಿದ್ದೆ ಮಗ. ನನಗೆ ಇದು ನಾಯ್ಸ್ ಪೊಲ್ಯೂಷನ್ ತುಂಬ ಹಿಂಸೆ ಆಗ್ತಾಯಿದೆ. ಸ್ವಾಗತ ಚೆನ್ನಾಗಾಯಿತು ನಮ್ಮದು. ಸೊ ಇದೇ ನೋಡಿ ಫ್ರೆಂಡ್ಸ್, ಕೆರೆ. ಆ್ಯಕ್ಚುಲಿ ಇಲ್ಲಿ ಗಂಟ ನೀರು ಫಸ್ಟ್ ಕಾಣಿಸ್ತಾ ಇತ್ತು ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗೋಲ್ಲ ನೀರು. ಈ ಪೊದೆಗಳು ಅದೆಲ್ಲಿಂದ ಬರ್ತಾವೆ ನಂಗೆ ಗೊತ್ತಿಲ್ಲಪ್ಪ. ಇವಾಗ ವೀರೇನಹಳ್ಳಿ ಊರಿಗೆ ಬಂದಿದ್ದೀವಿ ನಾವು. ಇಲ್ಲಿಂದ ವಿಷನ್ ಹಿಂಗೆ ಕಾಣಿಸ್ತಾ ಇದೆ. ಸೊ ನಾವು ಏರಿ ಮೇಲೆ ಓದ್ತಾ ಇದ್ದೀವಿ. ರೋಸು ತೋಟ ಇದೆ ನೋಡಿ. ಇವರೇ ನಮ್ಮ ಫ್ರೆಂಡು ಪ್ರದೀಪ್ ಯಾದವ್ ಅಂತ. ಬೆಳಗ್ಗೆಯಿಂದ ಕಿರಿಗಳ ಮೇಲೆ ಕಿರಿಗಳು ಮಾಡ್ಕೊಂಡು ಮನೆ ಹತ್ರ ಇದ್ರು ಪಾಪ. ಏನು ಫಿಗರ್ ಮಗ ನೀನು, ಹೆಂಗೆ ಕಾಣಿಸ್ತಿದ್ದೆ ಗೊತ್ತಾ ನೀನು? ಸಿದ್ಧಾರ್ಥ್ ಶುಕ್ಲಾ ಥರ ಕಾಣಿಸ್ತಾ ಇದೀಯ ಮಗ. ಹೈಟ್ ಒಂದು ಸ್ವಲ್ಪ ಕಡಿಮೆ ಆಗತ್ತೆ ಅಷ್ಟೇ. ಏನೋ ಇನ್ಸಿಡೆಂಟ್ ಆಯ್ತು ಅಂತ ಹೇಳ್ದಲ್ಲ, ಏನಪ್ಪ ಆಕ್ಸಿಡೆಂಟು ಮನ್ಯಾಗ? ಬೆಳಗ್ಗೆ 8:15 ಹಂಗೆ ಮಗ ಮಲಗಿದ್ದೆ. ಇನ್ನು ಪಕ್ಕದ ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ಲ, 3 ಫ್ಲೋರ್ ಕಟ್ಟಿದ್ದಾನೆ. ಸೈಡ್ದು ಪ್ಯಾರಾಪೆಟ್ ಕಟ್ಟೋ ಟೈಮಲ್ಲಿ ಅವನೇನು ಮಾಡಿದ್ದಾನೆ, ಮೋಲ್ಡ್ ಆದಮೇಲೆ ಸೀದಾ ಪಾತಿ ಕಟ್ಬಿಟ್ಟು ನೀರು ತುಂಬಿಸ್ತಾರಲ್ಲ, ಅದನ್ನು ಮಾಡೋದ್ಬಿಟ್ಟು ಮೋಲ್ಡ್ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಕೋರ್ಸ್ ಎಬ್ಬಿಸ್ಬಿಟ್ಟು ಅದ್ರೊಳಗಡೆ ನೀರು ತುಂಬಿಸ್ಬಿಟ್ಟಿದ್ದಾನೆ. ಕೆಳಗಡೆ ಸಿಮೆಂಟ್ ನೆಂದು ಅದು ಬೇರೆ ಮೋಲ್ಡಿಂದ ಆಚೆಗೆ 1.5 ಇಂಚ್ ಆಚೆಗಡೆ ಇದೆ ಅವ್ನು ಕಟ್ಟಿರೋ ಗೋಡೆ. ಬೆಳಗ್ಗೆ ಏನಾಗಿದೆ, ಅವರು ಕಂಬಿ ಕಟ್ಟಿ ಮೇಲ್ಗಡೆ ಟ್ಯಾಂಕ್ ರೂಮ್ ಕಟ್ಟಕ್ಕಂತ ಬಂದಿದ್ದಾರೆ ಯಾರು ಬಾರ್ಬೆಂಡರ್ ಎಲ್ಲರನ್ನು. ಅವನು ಅದೇ ಗೋಡೆಗೆ ಗ್ರಿಪ್ಪಾಗಿ ಇಟ್ಕೊಂಡ್ಬಿಟ್ಟು ಬೆಂಡ್ ಮಾಡಿ ಎಳಿಯಕ್ಕೆ ಹೋಗಿದ್ದಾನೆ. ಸೀದಾ 4 ಕೋರ್ಸ್ ಕಟ್ಟಿರೋ ಅಷ್ಟು ಸ್ಟೆಪ್ಪು ಸೀದಾ ಮನೆ ಒಂದು ಬಿದ್ದೋಯ್ತು. ಸೊ ಮನೆ ಟೆರಿಸ್ ಮೇಲೆ ಟಾಪ್ ಆಗಿ ಸೆಕೆಂಡ್ ಬ್ಯಾಕು ನಮ್ಮ ಅತ್ತಿಗೆ ನಮ್ಮ ಪಾಪು ಇಬ್ರು ಆಚೆ ಕಡೆ ಬಂದ್ಬಿಟ್ಟು ಮೆಟ್ಲು ಇಳಿತಾ ಇದ್ರು.
ಆ ಸೌಂಡ್ಗೆ ನನಗೇನೋ ಸಿಲಿಂಡರ್ ಬ್ಲಾಸ್ಟ್ ಆಯಿತು, ಆಟೋ ಬ್ಲಾಸ್ಟ್ ಆಯಿತು ಅಂದ್ಕೊಂಡು ಇದು ಓಡ್ ಬಂದರೆ ಗೋಡೆ ಪೂರ್ತಿ ಮನೆ ಮೇಲೆ ಬಿದ್ದೋಗಿದೆ. ಆಚೆ ಕಡೆ ಬಂದು ನೋಡಿದ್ರೆ 12 ಟೈಲ್ಸ್ ಹೊಡೆದೋಗಿದೆ. ಆ ಮನೆ ಮುಂದೆ ನಾವು ಸನ್ ರೂಫ್ ಹಾಕ್ತೀವಲ್ಲ, ಅದು ಪೂರ್ತಿ ಎಲ್ಲ ಬೆಂಡಾಗಿ ಕೆಳಗಡೆ ಬಂದುಬಿಟ್ಟಿದೆ ಮಗ. ಅದು ನನಗೆ ಏನು ಮಾಡಬೇಕು ಗೊತ್ತಾಗಿಲ್ಲ. ಅವ್ನು ಇನ್ನೂ ನಿದ್ದೆ ಕಣ್ಣಲ್ಲಿದ್ದೀನಿ, ನಾನು ಮಲಗಿದ್ದೆ. ಅದಾದಾಗ ಇದು ಬಂದು ನೋಡ್ತೀನಿ, ಫುಲ್ಲೆಲ್ಲ ಹಂಗೆ ಫುಲ್ ಬೆಂಡಾಗಿ ಬಿಡ್ಸ್ಕೊಂಬಿಟ್ಟಿದೆ. ಹಂಗೆ ಸ್ವಲ್ಪ ಗಲಾಟೆ ಆಯಿತು ಅವ್ರ ಹತ್ರ ಎಲ್ಲ. ಆಮೇಲೆ ಕೆಲಸ ಸ್ಟಾಪ್ ಮಾಡಿಬಿಟ್ಟು ಅವ್ರ ಓನರ್ ಬರೋಕೆ ಹೇಳಿದ್ದೆ. ಅವ್ನು ಮಧ್ಯಾಹ್ನ ಮೇಲೆ ಬಂದ್ಬಿಟ್ಟು ಸರಿ ಏನು ಮಾಡೋಕ್ಕಾಗಲ್ಲ, ಇದೊಟ್ಟಿದೆ ಎಲ್ಲ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಇದು ಮಾಡಿದ್ನು. ಸ್ವಲ್ಪ ಗಲಾಟೆ ಆಯಿತು ಅಂದಮೇಲೆ ಎಲ್ಲ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ ನಮಗೆ. ಓಕೆ, ಜಸ್ಟ್ ಮಿಸ್ಸು అయిందా? సరేనా. వాళ్ళేమో దాంట్ లోపలేమో నీళ్ళు పోయింది, రెడీ కాదని ఏమో చెప్తున్నారంట ఫోన్ చేసి. దానికే ఫోన్ చేస్తాను నేను, అయిందా లేదనేసి. సరేనా. ದಾರಿ ಚಿಕ್ಕದಾಗಿದೆ ಅಂತ ಹೇಳಿದ್ರೆ ಆಟೋ ಅಂಕಲ್ಗೆ ರೋಡ್ ಕ್ರಾಸ್ ಮಾಡೋಕ್ಕೆ ಕಷ್ಟ ಆಗೋಯ್ತು. ಆರು ನೋಡಿತಿದ್ರೆ ನಮ್ಗೆ ಅರ್ಥ ಆಗಲಿಲ್ಲ. ಸಿನಿಮ್ಯಾಟಿಕ್ ಶಾರ್ಟ್ ಅಂತೀನಿ ಮಗ. ತೋಮ್ ತಾ ತೋಮ್ ತಾ ತೋಮ್ ತಾ ತೋಮ್ ತಾ ದೀಮ್ ತಾ ದೀಮ್ ತಾ ದೀಮ್ ತಾ ದೀಮ್ ತಮ್ ತೋಮ್. ಅಡ್ಡು ಆಗಿಬಿಟ್ಬಿಟ್ಟಿದ್ರೆ ಚೆನ್ನಾಗಿರೋದಪ್ಪ. ಅದಕ್ಕೆ ಹೊಡಿದಂಗೆ ಆರ್ಬೋದಾಯ್ತು ಅಂತಾನ ಅಲ್ಲ, ಏನು ಜೀವನ ಅಲ್ಲ ಹದ್ದುಗಳು ಮಗ. ಆಕಾಶದಲ್ಲಿ ಹಾರಾಡ್ತಾ ಇರ್ತವೆ, ಏನಾದರೂ ಸಿಕ್ಕಿದ್ರೆ ತಿಂತವೆ, ಕುತ್ಕೊತವೆ, ಮತ್ತೆ ಹಾರಾಡ್ತವೆ. ನಮ್ಗಳನ್ನೆಲ್ಲ ಹಾರಾಡ್ತಾರೆ. ಫೋನಲ್ಲಿ ಮಾತಾಡ್ಕೊಂಡ್ರೆ ನಂಗೆ ಜಾಸ್ತಿ ಆಗ್ಬರೋದಿಲ್ಲಪ್ಪ. ಲೈವ್ ಇತ್ತೀಚೆಗೆ ತುಂಬ ಜನ ಸಿಕ್ಬಿಡ್ತಾರೆ. ಬಂದು 1 ನಿಮಿಷ ಆಗಿರೋದಿಲ್ಲ, ಕಾಲ್ ಮೇಲೆ ಕಾಲು ಬಾಡಿ ಇಲ್ಲಿರುತ್ತೆ, ಅವ್ರು ಇಲ್ಲಿರೋಲ್ಲ. ಅದಕ್ಕೆ ಇವನೇ ಉದಾಹರಣೆ ನೋಡಿ. ಸರಾಸ್ತ್ರ ಅನ್ನೋ ಒಂದು ಬಿಲ್ಡಿಂಗ್ ಇದೆ ಮುಂದ್ಗಡೆ. ಬಿಸು ಬಂದವನೇನಾ ಎಲ್ಲ ನೋಡ್ರಿ. ಸೊ ಅಲ್ಲಿರೋ ಥರ ಒಂದು ಬ್ರಿಡ್ಜು ಇಲ್ಲೂ ಇದೆ. ಬ್ರಿಡ್ಜಲ್ಲ, ಏನಂತಾರೆ ಇದನ್ನು, ಯಾರೋ ನಮಗಿಂತ ಮುಂಚೆ ಬಂದ್ಬಿಟ್ಟು ಏನೋ ಸ್ಕೆಚ್ ಹಾಕಿದ್ದಾರೆ ನೋಡಿ. ಇದೇ ಫಾಲ್ಸು. ಆ್ಯಕ್ಚುಲಿ ಇದು ಮುಂದ್ಗಡೆ ಪೊದೆಗಳೆಲ್ಲ ಇರಲಿಲ್ಲ. ನಾವು ಎಷ್ಟು ದಿನ ಆಯ್ತು ಮಗ ನಾವು ಈ ಕಡೆ ಬಂದು? 3 ಮಂತ್ಸ್ ಆಗಿದೆ. 3 ಮಂತ್ಸಲ್ಲಿ ನೋಡಿ ಈ ರೇಂಜಿಗೆ ಆಗ್ಬಿಟ್ಟಿದೆ. ಇದೇ ನೋಡಿ ಫಾಲ್ಸ್, ವೀರೇನಹಳ್ಳಿ ಫಾಲ್ಸ್. ಬೆಳ್ಕಲ್ಲಿದ್ರೆ ಚೆನ್ನಾಗಿರ್ತದೆ. ರೆಕಾರ್ಡಿಂಗ್ ಆದಾಯ್ತಾ? ಹಲೋ, ಇಲ್ಲಿಂದ ನಮ್ಮ ಒಂದು ಪಯಣ ಮುಗೀತು. ನಾವು ಹೋಗ್ತಾ ಇದ್ವಿ ಮನೆ ಕಡೆ. ಪ್ರದೀಪ್ ನೋಡು, ನಮ್ಮ ಒಂದು ಪಯಣ ಮುಗೀತು, ನಾವು ಹೋಗ್ತಾ ಇದ್ದೀವಿ ಮನೆ ಕಡೆ. ಇದು ಹೋಂಡಾ ಶೈನ್ BS6. ಸೊ ಸ್ನೇಹಿತರೆ, ಭೇಟಿಯಾಗೋಣ ಮತ್ತೊಂದು ಬ್ಲಾಗಲ್ಲಿ. ವಾಯ್ಸ್ ಕ್ಯಾಪ್ಚರ್ ಆಗುತ್ತೆ, ನಾಯ್ಸ್ ಬರುತ್ತಲ್ಲ, ಅದಕ್ಕೆ ನೋಡಿ ಈ ಒಂದು ಟೆಕ್ನಿಕ್ಕು. ನಾವು ಹೋಗ್ತಾ ಇದ್ದೀವಿ ಮನೆ ಕಡೆ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಬ್ಲಾಗಲ್ಲಿ. ಇದೊಂದು ಶಾರ್ಟ್ಸ್ ಆಗಿ ಒಂದು ಚಿಕ್ಕದಾಗಿ ಒಂದು ಬ್ಲಾಗ್ ಮಾಡಿದ್ದು, ಜಸ್ಟ್ ಫಾರ್ ಫನ್. 2 ಅವರ್ಸಲ್ಲಿ ಕ್ಯಾಪ್ಚರ್ ಮಾಡಿರೋದೊಂದು. ನೆಕ್ಸ್ಟು ಒಂದು ಲಾಂಗ್ ಜರ್ನಿ, ಒಂದು 110 ಕಿಲೋಮೀಟರ್ ರೇಂಜಲ್ಲಿ ಒಂದು ಪ್ಲೇಸ್ ಇದೆ. ಸಸ್ಪೆನ್ಸ್ ಹೇಳೋಕ್ಕೋಗಲ್ಲ. ಅದಾಗಿದ್ದಾದಮೇಲೆ ನಿಮಗೆ ಬ್ಲಾಗ್ ಬರುತ್ತೆ. ಆದಷ್ಟು ಬೇಗ ಹೋಗೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಟೈಮು ಕೂಡಿ ಬರಬೇಕು ಅಲ್ವಾ? ಸೊ ಧನ್ಯವಾದಗಳು.
ಮತ್ತೆ ಭೇಟಿ ನೀಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ,